ನಂದಿನಿ ನಂದಿನಿ ಏನ್ ನವೀನ ಅದು ಯಾಕಂತ ಕಿರ್ಸ್ಕೊತಿದ್ದಿ ನೀನು? ಈಗಲೇ ನಂದಿನಿ ತಲೆ ಕೆಡಿಸ್ಕೊಂಡು ತಲೆನೋವು ಅಂತ ಮನ್ಗವಳೆ. ಇನ್ನು ತಲೆ ಕೆಡಿಸ್ತಿದ್ದಿಲ್ಲ, ಗೊತ್ತಾಯ್ತಿಲ್ವ ನಿನ್ಗೆ? ಏನಾಗಿರೋದು ನಿನ್ಗೆ? ಒಂದೇ ಸಮಯ ಹೆಂಗ್ ಹಚ್ಕೊತಾ ಕೂತಾನೆ. ಏನ್ ಗಾಳಿ ಬಂದಿರೋ ನಂಗೆ? ಏನಪ್ಪ ಏನೋ ಇಬ್ರಿಗೂ ಮಾನ ಮರದಿಲ್ವಾ? ಥೂ ನಿಮ್ ಹೆಕ್ಟಿಗೆ ಬೆಂಕಿ ಹಾಕ. ಅವ್ವ ತಂಗಿ ತಂಗಿ ಅಂತ ಇಬ್ರು ತಲೆ ಮೇಲೆ ಕುಡ್ಸ್ಕೊಬಿಟ್ಟೆ. ತಲೆ ಮೇಲೆ ನನ್ನ ಜೀವನನೇ ಹಾಳು ಮಾಡ್ಬಿಟ್ರಿ ಅಂತ. ಚೆನ್ನಾಗಿ ನನ್ನ ನಂಬ್ಕ ಬಂದಿರ ಪಾರತಿ ಹೆಂಗ್ ನೋಡ್ಕೊತಿದ್ದು ನನ್ನ ಚಾಡಿ ಹೇಳಿ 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 ಮನೆಯಿಂದ ಹಾಚಿ ಕೊಡ್ಸ್ಬಿಡ್ರಿ. ನಾನುವೇ ನಿಮ್ಮ ಮಾತು ಕೇಳ್ಕೊಂಡು ಅಂತ ಒಳ್ಳೆ ಒಳ್ಳೆ ನಾನು ಮನೆಯಿಂದ ಹಾಚಿಗೆ ಹಾಕ್ಬಿಟ್ಟೆ. ಎಂತ ಕೆಲಸ ಮಾಡ್ಬಿಟ್ರಿ ನೀವು? ಎಂತ ಕೆಲಸ ಬಾ ನಿಮ್ಮ ಮಾತು ಕೇಳ್ಕೊಂಡು ಅವಳ ಜೊತೆಗೆ ಜಗಳ ಆಡ್ಕೊಂಡು ಅವಳಿಗೂ ಶಿಕ್ಷೆ ಕೊಟ್ಕೊಂಡು ಅಂತೆ ಒಳ್ಳೆಯೊಳಗೆ ಈಗ ಅನುಭವಿಸ್ತಾವನಿ. ನಾನು ಅನುಭವಿಸ್ಬಾರ್ದ? ಒಳ್ಳೆಯೊಳಗೆ ನಿಮ್ಮ ಮಾತು ಕೇಳ್ಕೊಂಡು ಕಾಟ ಕೊಟ್ಲಲ್ಲ ನಾನು. ನನ್ನ ತಂಗಿ ನಮ್ಮ ಅವ್ವ ಒಳ್ಳೆಯವಳು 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 ಅನ್ಕೊ ಬಂದಿದ್ದಕ್ಕೆ ಸರಿಯಾಗಿ ಮಾಡಿದ್ರಿ ಮಾತ್ರ ನೀವು. ಸರಿಯಾಗಿ ಥೂ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ. ಏನಂದ್ರಿ ನೀನು? ಇಲ್ಲೊಂದು ಮಾತು ಅಲ್ಲೊಂದು ಮಾತು ಅವಳಿಗೊಂದು ಮಾತು ನನಗೊಂದು ಮಾತು ಹೇಳೋದು. ಇಬ್ರಿಗೂ ಚಾಡಿ ತಂದು ಮಡ್ಬಿಟ್ರಿ ನೀವು ಮನೇಲಿ. ಮನೆ ಮುರಿಯೋ ಕೆಲಸ ಮಾಡ್ತಿದ್ದಿಲ್ಲ ನೀನು. ಮನೆ ಮುರಿಯೋ ಕೆಲಸನ ಇದ್ರೆ ಅಚ್ಚುಕಟ್ಟಾಗಿ ಇರಬೇಕು ನೀನು. ಇಲ್ಲ ಗಂಡನ ಮನೇಲಿ ಇರಬೇಕು, ಇಲ್ಲ ಅಪ್ಪನ ಮನೇಲಿ ಇರಬೇಕು, ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ. ಅದಲ್ದನೆ ಅಲ್ಲಿಂದ ಇಲ್ಲಿಗೆ ತಂದು ಮಾಡ್ಬೋದು, ಇಲ್ಲಿಂದ ಅಲ್ಲಿಗೆ ಮಾಡ್ಬೋದು ಅಂತ ಹಂಗೆ ಮಾಡೋದಲ್ದನೆ ಅದೇ ದೊಡ್ಡ ಕೆಲಸ ಅಂತ. ಅದೇ ಮನೆ ಹಾಳು ಬುದ್ಧಿ. ಅದು ಒಂದೇ ಊಟಲ್ಲಿ ಬೇರೆ ಬಿಸಾಕೋದು. ಏನಾದ್ರು ಹೆಚ್ಚು ಕಡಿಮೆ ಆಗಬೇಕಾಗಿದ್ರೆ ನಾನು ಕೂತ್ಕೊಂಡು ನನಗೆ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಏನು ಕತೆ? ನಾನು ಯಾರನ್ನೋ ಕೇಳಿದೆ ನಂದಿನಿ ನೀನು? ಲೋ ನವೀನ, ಉಸಿ ಅರ್ಥ ಮಾಡ್ಕಲ್ಲ. ನಂದಿನಿ ಬೇಕು ಅಂತ ಮಾಡಿಲ್ಲ. ಬಾಯಿ ಮುಚ್ಕೊಂಡು ನಿಂತ್ಕೊಂಡು ನೀನು ಏನು ವಿಸ ಹಾಕೋದು ಬೇಕು ಅಂತ ಮಾಡಿಲ್ವಂತೆ. ನೀನು ಸೇರ್ಕಾಗ್ತಾ ವಿಸನ? ಅಣ್ಣ ನಿಂದ ಅಮ್ಮಯ್ಯ ಕಣಣ್ಣ, ಕಿರ್ಚಾಡ್ಬೇಡ. ಇದೆಲ್ಲ ಒಂದು ಏನು ತಪ್ಪಿಲ್ಲ ಕಣಣ್ಣ. ಓ ಹಂಗ್ರೆ ಎಲ್ಲ ನಿಂದೇ ತಪ್ಪು. ನೀನೇ ಬೇಕು ಅಂತ ವಿಸ ಹಾಕಿರೋದು ಊಟಕ್ಕೆ ಅಲ್ವಾ? ನೀನೇ ಬೇಕು ಅಂತ ಮಾಡಿದಿ. ಪಾರತಿಗೆ ಏನಾದ್ರು ಹೆಚ್ಚು ಕಡಿಮೆ ಆಗ್ಬೇಕಾಯ್ತು. ಇಬ್ರು ಸರಿಯಾಗಿ ಕಾಣಿಸ್ಬಿಡೀನಿ. ಓ ಇನ್ನುವೇ ಹೂ ಸುಟ್ಟೇ ಇಲ್ಲ. ಹಾಲೇ ಅದನ್ನ ಸಾಯ್ಸಕ್ಕೆ ಹೊರಟಿದ್ದೀರಿ. ಎಂಥ ಜನಗಳು ನೀನು, ಎಂಥ ಜನಗಳು ಇಬ್ರು. ಹೋ ನಿಮ್ಮ ಜೊತೆಗಂತೂ ನಿಮ್ಮ ಜೊತೆಗೆ ಇವನ್ನೆಲ್ಲ ಬಂದು ಬಂದು ನನ್ನ ಜೊತೆ ಮಾತಾಡೋಕೆ ಹೊರಬಿಡಿ, ಕತೆ ನೋಡ್ಬಿಡಿ. ನಾನು ಮಾತಾಡ್ಸೋಕೆ ಬರಬೇಡಿ ನೀವು. ಹಣ ಹೇಳೋದು ಕೇಳ. ನಂದ ಅಮ್ಮಯ್ಯ ಕಣಣ್ಣ. ಅಣ್ಣ ನಾನು ಈ ಥರ ಯಾವತ್ತೂ ಮಾಡೋಕ್ಕಿಲ್ಲ ಕಣಣ್ಣ. ಆಗಿ ತಪ್ಪು ಏನೋ ಆಗೋಯ್ತು. ಓ ಏನು ಸಣ್ಣ ಪುಟ್ಟ ತಪ್ಪೇನೋ ಆಗಿದ್ದು, ಏನೋ ಆಗೋಯ್ತು ಚಂಪಿಸ್ಬಿಡಕ್ಕೆ. ಸಣ್ಣ ಪುಟ್ಟ ತಪ್ಪ ನಂದಿನಿ. ಇನ್ನುವೇ ಮನೇಲಿ ಇರ್ಸ್ಕೊ ಕೂತೀವನಲ್ಲ ನಿನ್ನ. ಇಂಥ ಕೆಲಸ ಮಾಡಿದ್ರುವೆ ನೀನು. ಅದು ಹೆಂಗಾರು ಮನ್ಸು ಬಂತು ನಂದಿನಿ ನಿನಗೆ ಊಟದಲ್ಲಿ ಬಿಸ ಹಾಕಕ್ಕೆ? ಅದು ಅಲ್ದನೆ ಬಾವ ಅವ್ರು ಇಡ್ತೀರು ಎಲ್ಲ ಬಂದವ್ರೆ. ಊಟಕ್ಕೆ ಬಿಸ ಹಾಕ್ಬಿಟ್ಟಿದ್ದೀನಿ ನೋಡು. ಇಂಥ ಕಟ್ಕಿ ಹೆಂಗ್ಸು ಅಂತ ಅನ್ಕೊಂಡಿದ್ದಿಲ್ಲ ನಿನ್ನ. ಬರೀ ನನ್ನ ತಂಗಿ ಮಾತಾಡೋದ್ರಲ್ಲಿ ಮಾತ್ರ ಹಂಗೆ ಹೊರಟು ಮನ್ಸು ಭಾರಿ ಒಳ್ಳೇದು ಅನ್ಕೊಂಡಿದ್ದೆ. ನೀನು ಮಾತಾಡೋದ್ಕಿಂತ ಹೆಚ್ಚಾಗಿ ಮನ್ಸಲ್ಲಿ ಭಾರಿ ವಿಸ ಮಡಿಕೊಂಡಿದ್ದಿ. ಒಂದು ಪಕ್ಷ ಹಾವುವೇ ಹಾಲೇರಿಬೋದು, ವಿಸ ತುಂಬಿರ ಹಾವಾಗ ಹಾಲೇರಿಬೋದು. ನಿನ್ನಂತ ಮನ್ಸೆಲ್ಲ ವಿಸ ಆಗಿರ ಮನುಷ್ಯರಿಗೆ ಹಾಲೇರಕ್ಕೆ ಐಕಿಲ್ಲ ಕಂದಂದಿನಿ. ಐಕಿಲ್ಲ. ಹಾವಿಗೆ ಹಲ್ಲಲ್ಲಿ ವಿಸ ಇದ್ರೆ ನಿನಗೆ ಮೈಯೆಲ್ಲ ವಿಸ. ನಿನ್ನ ತಂಗಿ ಆಗಕ್ಕೆ ಅಸಹ್ಯ. ಬೇರೆಯವರು ಅಣ್ಣ ತಂದಿರ್ನಲ್ಲ ಏನು ಚೆನ್ನಾಗಿ ನೋಡ್ಕೊಂಡ್ರು, ಅತ್ತಿಗೆರ್ನೆಲ್ಲ ಹಿಂಗೆ ನೋಡ್ಕೊಂಡ್ರು. ಮನೆಗೆ ಬಂದಿದ್ರಲ್ಲ ಆ ಬಾಬವ್ರು ಇರ್ತಿ ಪಾರತಿ ನೋಡಿ ಹೆಂಗ್ ನೋಡ್ಕೊಂಡ್ರು, ಏನು ಚೆನ್ನಾಗಿ ನೋಡ್ಕೊಂಡ್ರು. ಅವ್ರ ಮನೇಲಿ ಹೆಂಗ್ ನೋಡ್ಕೊಂಡಿದ್ರು ಗೊತ್ತಾ ಪಾರತಿನೂ ಅಷ್ಟೇ. ರೊತ್ಕೆದ್ರ ಕಂಡ್ರೆ ಹೆಂಗ್ ಬಿಡ್ಸಾಯ್ತಾಳೆ ಗೊತ್ತಾ? ಹಂಗಿರ್ಬೇಕು ಪ್ರೀತಿ. ನೀನ್ ನೋಡ್ರೆ ಸಂದೆ ಗಂಟ ಏನೋ ಸತ್ರು ಕಾಣಕ್ಕಿಲ್ವಾ? ಹಂಗೆ ಸಂದೆ ಗಂಟ ಸತ್ರು ಕಾಣಂಗ್ ಕಾಣ್ತಿದ್ಯ ಅವಳನ್ನ. ಒಂದಿನ ಪ್ರೀತಿಯಿಂದ ಮಾತಾಡ್ಸ್ನಿಲ್ಲ. ಯಾವಾಗ ನೋಡ್ರು ಊರು ಅಂತಿದ್ದಿ. ಏನ್ ಮಾಡಿದಳು ನಿನ್ಗೆ? ಏನ್ ಮಾಡಿದಳು? ನಿಂತ ಒಂದಷ್ಟ ಗೋರ್ಕೊಂಡಿದ್ದಾಳ, ಒಂದಷ್ಟ ಕಿತ್ಕೊಂಡಿದ್ದಾಳ? ಏನ್ ಮಾಡಿದಳು ಅಂತ ಯಾಕಂಗ್ ಆಡ್ತಿದ್ದೆ ಅವಳ ಜೊತೆ ನೀನು? ಏನು ಸಂದೆ ಗಂಟ ಏನು ಸತ್ರು ಹೊಡಕಿಲ್ವಂಗ ಆಡ್ತಾಳೆ. ಕಾರಣ ಇಲ್ಲ ಏನೂ ಇಲ್ಲ. ಒಂದ್ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ನೆಟ್ವಾಗ ಇರೋದ್ ಕಲಿ ನೀನು. ಗಂಡನ ಜೊತೆ ಜೀವನ ಮಾಡ್ಕೊಂಡು ಹೋಗೋದ್ ಕಲಿ. ನೀನ್ ಹಿಂಗಾಡಿದ್ರೆ ಹೆಂಗ್ ಸೇರ್ಸ್ಕೊಬಿಟ್ಟಾರು ಸೂರ್ಯ ಅವ್ರು ನೋಡ್ರ ಅಂತ ಒಳ್ಳೆ ಮನ್ಸ. ನೀನ್ ಈ ತರ ಆಡಿದ್ರೆ ಹೆಂಗ್ ಸೇರ್ಸ್ಕೊಂಡ್ರು ಅಂತ. ನೀನ್ ಮಾಡಿದ ತಪ್ಪಿಗೆ ನೀನೇ ಅನ್ಭವಿಸ್ಕೊಂಡು ಹೆಂಗಾರು ಬಿದ್ದು ಸಾಯಿ. ಇನ್ಮೇಲೆ ನಿನ್ಗೆ ಕರುಣೆ ತೋರಿಸಿದ್ರೆ ಪಾಪ ಅಂದ್ರೆ 6 ತಿಂಗಳು ರೋಗ ಅಂದಂಗಾಯ್ತು. ಯಾಕ್ಬೇಕು? ಒಳ್ಳೆತನ ತೋರಿಸಿ ನನ್ನ ಜೀವನನೇ ನರಕ ಕೂತದೆ. ಪಾರತಿ ಎಷ್ಟು ಬೇಜಾರು ಮಾಡ್ಕೊಂಡ್ಬಂಟದ್ಲು ಗೊತ್ತಾ? ಪಾರತಿ ಬೇಜಾರು ಮಾಡ್ಕೊಂಡ್ಬಂಟದ್ಲಲ್ಲ ಕಣ್ಣೀರ್ ಹಾಕೊಂಡು. ನಿಮ್ಮಿಬ್ರಿಗೂ ಒಂಚೂರು ಮನ್ಸತ್ವ ಅನ್ನೋದೇ ಇಲ್ಲ. ನವೀನ ಹೇಳಕ್ ಕೇಳು. ಅದು ಯಾಕಂಗ ಆಡ್ತಾ ಇದ್ದಿ? ಏನು ಮೊಸಳೆ ಕಣ್ಣೀರ್ ಹಾಕ್ಬಿಟ್ಲೇನೋ? ಅವ ಈಗ ಬಾಯಿ ಮುಚ್ಕೊಂಡು ನಿಂತ್ಕೊಬಿಟ್ರೆ ಸರಿ ಆಯ್ತು. ಇಲ್ಲಾಂದ್ರೆ ಏನ್ ಮಾಡ್ತೀನಿ ಅಂತ ನನ್ಗೆ ಗೊತ್ತಿರಕ್ಕಿಲ್ಲ. ಏನವ ನೀನು? ಯಾಕೋ ಜಾಸ್ತಿ ಆಯ್ತಲ್ಲ ನಿಂದು? ಜಾಸ್ತಿ ಆಯ್ತಲ್ಲ ನಿಂದು? ಸದ್ರ ಕೊಟ್ಟಿ ಅವಳನ್ನ ತಲೆ ಮೇಲೆ ಕೂರ್ಸ್ಕೊಂಡಿದ್ದಿ. ಒಳ್ಳೇದು ಕೆಟ್ಟದ ಹೇಳ್ಕೊಡು ಮಗಳಾದವಳಿಗೆ ನೀನು. ಅವಳು ಮಾಡಿದ್ದೆ ಸರಿ ಅನ್ಕೊಂಡು ಅವಳನ್ನ ಈ ಸ್ಥಿತಿ ತಂದ್ಬಿಟ್ಟಲ್ಲ ನೀನು. ಎಲ್ಲಕ್ಕೂ ಸರಿ ಅನ್ಕೊಂಡು ಮಗನ ಸಂಸಾರನೂ ಹಾಳು ಮಾಡ್ಬಿಟ್ಟೆ ನೀನು. ಎಕ್ಕುಡ್ಸ್ಬಿಟ್ಟೆ. ಈಗ ಪಾರತಿನ ಜೀವನನೂ ಹಾಳು ಮಾಡ್ಬಿಟ್ಟೆ. ಈಗ ನಂದಿನಿ ಜೀವನ ಹಾಳು ಮಾಡ್ಬಿಟ್ಟೆ ಅಲ್ವಾ ನೀನು? ಅವ್ವಾದವಳು ನೆಟ್ಟಿಗೆ ಬುದ್ಧಿ ಹೇಳ್ಕೊಡ್ಬೇಕು. ಮನೆ ಹಾಳು ಬುದ್ಧಿ ಎಲ್ಲ ಹೇಳ್ಕೊಳ್ಳೋದು. ನವೀನ ಏನಾಗಿರೋದು ನಿಮ್ಗೆ? ಯಾಕೆ ಕುಡಿತದ್ದಿ? ನೀನ್ ಎಡ್ತೀಯನ ತಲೆಗೆಲ್ಲ ಸಾವ್ರ್ಬಿಟ್ಟು ಕಿವಿಕ್ ನುಲ್ದ್ಬಿಟ್ಲಾ? ಓ ಬರೋದ್ ಬಂದಿದ್ರಲ್ಲ ಏನಾನು ಹೇಳ್ಕೊಟ್ಬಿಟ್ಟು ಹೊಂಟೋಗಿರ್ಬೇಕು. ಸರಿ ಇರಕ್ಕಿಲ್ಲ ನೋಡು. ಜಾಸ್ತಿ ಮಾತಾಡಿದ್ರೆ ನೀನು ಏನು ಸಣ್ಣ ಮಗಿನೇನ ನಾನು? ಇರೋರೆಲ್ಲ ಮಾತು ಅದು ಇದು ಹೇಳಿದ್ರೆ ಕೇಳ್ತಾ ಕೂತ್ಕೊಳ್ಳಕ್ಕೆ. ಏನು ಕಡಲೆಪುರಿ ತಿಂತಿದ್ದನ ನೀವು ಮಾಡೋದೆಲ್ಲ ಮಾಡ್ಕೊಂಡು ಇರಿ ಅಂತನಕ್ಕೆ ಗೊತ್ತಾಯ್ತಿಲ್ವಾ?
ನೀನು ಸಣ್ಣ ಗಂಡೇನೋ ನೀವು ಮಾಡೋದೆಲ್ಲ ಗೊತ್ತಾಯ್ಕಿಲ್ಲ ಹಂಗೆ ಇರ್ತಿದ್ದೀನಿ ಅಂತ. ಅಣ್ಣ ನಿನ್ನ ಅಮ್ಮ ಕನ್ನಡ ಕಿರ್ಚಾಡ್ಬೇಡ, ಕನ್ನಡ ತಪ್ಪು ನಂದೇ ಅಣ್ಣ. ಬಾಯ್ ಮುಚ್ಚು ನೀನು, ಜಾಸ್ತಿಯ ಮಾತಾಡ್ಬೇಡ, ಮುಚ್ಚು ಬಾಯ್. ಏನು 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 ಏನಂದ್ರಿ ನೀನು? ಥೂ, ನಿನ್ನ ಹೇಗ್ತಿಗೆ ಬೆಂಕಿ ಹಾಕ. ಎಂಟು ಜನ್ಮಕ್ಕೆ ನಾಚಿಕೆ ಆಯ್ತದಲ್ಲ ನಾಚಿಕೆ. ನನ್ನ ಮಗಿನ ಸಾಯ್ಸಕ್ಕೆ ಹೊಂಟೋಗಿದ್ದಲ್ಲ ನೀನು. ಎಷ್ಟು ಕಾಕ ಬಸದೆ ಗೊತ್ತಾ? ಇನ್ನು ಹುಡ್ತಿರೋ ಮಗಿನ ಮೇಲೆ ಅಷ್ಟೊಂದ್ರೆ ದ್ವೇಷ ನಿನಗೆ. ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಟ್ಟಿದ್ರೆ ನನ್ನ ಹೆಡ್ತಿಗೂ ನನ್ನ ಮಗಿಗೂ ಏನು ಕತೆ? ಮಾಡೋದೆಲ್ಲ ಮಾಡ್ಬಿಟ್ಟು ಹೆಂಗ್ ನಿಂತಿದ್ದಾಳೆ ನೋಡಿ, ಏನು ಗೊತ್ತಿದ್ದವಳಂಗೆ ಹೆಂಗ್ ನಿಂತ್ಕತ. ಅಣ್ಣ ಗಿಣ್ಣ ಅಂತ ಕರಿಬೇಡ ಅಂದ್ಮೇಲೆ ನಿನ್ನ ಸರಿ ಇರಾಕಿಲ್ಲ. ಆಮೇಲೆ ಕೆಟ್ಟ ಮನ್ಸ ಆಗ್ಬಿಡ್ತೀನಿ ನಾನು, ಕೆಟ್ಟ ಮನ್ಸ. ಸುಮ್ಮನೆಯ ಬಂದು ಇಲ್ಲಿ ಕಾಟ ಕೊಡ್ತಾಳೆ, ಕಾಟನ. ಅಲ್ಲ ಬೇರೆಯವ್ರಿಗೆಲ್ಲ ಹಿಂಗೆ ಕೆಟ್ಟದ್ ಬಯಸ್ಬಿಟ್ಟು ಏನು ಸಾಧಿಸ್ಬೇಕು ನಂದಿನಿ ನೀನು? ಗಂಡನ ಮೇಲೆ ಏನು ಕಡಿಮೆ ಆಗಿತ್ತು ನಿಮಗೆ ಅಂತ? ಚೆನ್ನಾಗಿ ನೋಡ್ಕೊಳ್ಳೋ ಅತ್ತೆ ಮಾವ, ಚೆನ್ನಾಗಿ ನೋಡ್ಕೊಳ್ಳೋ ಗಂಡ. ಉಣ್ಣಕ್ಕೆ ತಿನ್ನಕ್ಕೆ ಉಡಕ್ಕೆ ಉಟ್ಕೊಳಕ್ಕೆ ಹಾಕಕ್ಕೆ ಎಲ್ಲ ಒಡವೆ ವಸ್ತು ಎಲ್ಲ ಇತ್ತು. ನೆಟ್ಟಿಗೆ ಬಾಳಕ್ಕಾಗಲಿಲ್ಲ ನೀನು. ನಾನುವೇ ಇಲ್ಲಿ ಗಂಟ ಊರ್ ಮಾತು ಕೇಳಿ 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 ನನ್ನ ಜೀವನದಲ್ಲಿ ಮಾಡ್ಬಾರ್ದು ಪಾಪ ಮಾಡ್ಬಿಟ್ಟೆ ನಾನು. ಮಾಡ್ಬಾರ್ದು ಪಾಪವ. ನನಗೆ ಬುದ್ಧಿ ಬಂದಿತ್ತು ನನಗೆ ಗೊತ್ತಿಲ್ಲ, ಇಂಥ ಕೆಟ್ಟ ಬುದ್ಧಿ. ಅವ್ನ ಮಾತು ಕೇಳಿ ಕೇಳಿ ನಾನು ಹಾಳಾಗ್ಬಿಟ್ಟೆ. ಅವ್ವ ಅನ್ನಕ್ಕೆ ನಾಚಿಕೆ ಇರ್ತಾನವ. ತಪ್ಪಾರಿ ಇವಾಗ ಮಕ್ಳಿಗೆ ಒಂದು ಎಳ್ದು ನ್ಯಾರ ಮಾಡಿ ಬುದ್ಧಿ ಗಿದ್ದಿ ಹೇಳಬೇಕು. ನೀನು ಇನ್ನೂ ಮಕ್ಕಳನ್ನೇ ಕರ್ಕೋಗಿ ತಪ್ಪಾರಿಗೆ ತಳ್ತಿದ್ದೀರ ನೀನು. ಒಳ್ಳೆ ದಾರಿ ನಡೆಸ್ತಾ ಬಿಟ್ಟು ನಿನ್ನಿಂದ ಕಣವ, ನಿನ್ನಿಂದ ನಾನು ಹಾಳಾಗ್ಬಿಟ್ಟಿದೆ. ಹೆಂಗೋ ಪಾರ್ವತಿ ಹೆಂಗೋ ಬುದ್ಧಿ ಗಿದ್ದಿವಾದ ಹೇಳಿ ನನಗೆ ಒಳ್ಳೆ ಮಾತು ಗೀತಿ ಹೇಳಿ ಒಂದು ಮನ್ಸು ಅನ್ನಂಗೆ ಮಾಡಿದ್ಲು. ನೀನು ಇಷ್ಟು ದಿವಸ ಆಗಿ ನಮಗೆ ಎತ್ತಿದ್ರು ಎತ್ತು ಮಕ್ಕಳನ್ನ ಕರುಣೆ ಇಲ್ಲದೇ ನೀನು ಒಂದು ಒಳ್ಳೆತನ ಹೇಳ್ಕೊಡ್ಲಿಲ್ಲ. ನೀನು ಮಕ್ಳಿಗೂ ನಿನ್ನಂಗೆ ದುರಾಸೆ ಬೆಳೆಸ್ಬಿಟ್ಟೆ, ದುಡ್ಡು ದುಡ್ಡು ಅಂತ. ಈಗ್ಲಾರುವೆ ನಂದಿನಿಗೆ ಒಳ್ಳೆ ಬುದ್ಧಿ ಹೇಳ್ಕೊಡು. ನೀನೋ ಎಷ್ಟೋ ಕಾರಣ ಕಣವ ನಂದಿನಿ ಹಾಳಾಗಕ್ಕೆ. ನಾವು ಅಪ್ಪನ ಜೊತೆ ನಾವು ಬೆಳೆದಿದ್ರೆ ನಾವು ಹೊಸಿ ಚೆನ್ನಾಗಿ ಬುದ್ಧಿಗಿದ್ದಿ ಕಲ್ತ್ಕೊಳ್ಳವ. ಏನೋ ನಿನ್ನ ಜೊತೆ ಬಂದು ಸೇರ್ಕೊಬಿಟ್ವಲ್ಲ, ನಿನ್ನಂಗೆ ಆಗ್ಬಿಟ್ಟು. ಅಸಹ್ಯ ಆಯ್ತದ ನನಗೆ, ಅಸಹ್ಯ. ನಮ್ಮ ಅವ್ವ ನನ್ನ ತಂಗಿ ಅಂತ ಹೇಳ್ಕೊಳಕ್ಕೆ. ಲೋ ನವೀನ ಬಲ, ಲೋ ಬಲ. ಅದು ಎಲ್ಲಿಗೆ ಹೋಯ್ತಿದ್ದಿ ನೀನು? ಅದು ಯಾಕೆ ನಂಗೆ ಆಡ್ತಿದ್ದಿ? ಮಾತಾಡ್ಬೇಡ ನೀನು ನನ್ನ ಜೊತೆ. ಅಣ್ಣ ನಿಂದ ಅಮ್ಮಯ್ಯ ಅಣ್ಣ. ನಂದಿನಿ ಸುಮ್ಮನೆ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಆಮೇಲೆ ನಂದಿನಿ ಇರು ನಂದಿನಿ, ಯಾಕೆ ನಂದಿನಿ ಅಳ್ತಿದ್ದಿ? ಯಾಕೆ? ಅವ ಅಣ್ಣ ನನ್ಗೆ ಯಾವತ್ತಿನ ಬೋಯ್ದಿದ್ದಿಲ್ಲ ಕಣವ, ಹೆಂಗ್ ಬೋಯ್ಬಿಡ್ತು ನೋಡವ. ಮುಂದುವರಿಯುವುದು ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.